ಕಳ್ಳರು. ತಮ್ಮ ಭವಿಷ್ಯ ತಮಗೆ ಗೊತ್ತಿಲ್ಲದೆ ಜನರ ಭವಿಷ್ಯ ಹೇಳುವ ಕಳ್ಳರು, ಬದುಕಿಗಾಗಿ ಬೆವರು ಸುರಿಸಿ ದುಡಿಯುವ ಬಡವರ ದುಡ್ಡು ದೋಚುವ ಕದಿಮರ ದುಡಿಯುವ. ಬದುಕಿಗಾಗಿ ಬೆವರು ಸುರಿಸಿ ದುಡಿಯುವ, ಬಿಸಿಲಲ್ಲಿ ದುಡಿಯುವ ಜನರ ದುಡ್ಡು ದೋಚುವ ಕದಿಮರು. ಜಗದೊಳಗೆ ಯಾರಿಲ್ಲ ಇವರಂಥ ದೊಡ್ಡ ಮೋಸಗಾರರು. ಕಣ್ಣು ಮುಚ್ಚಿ ಹಾಲು ಕುಡಿಯುವ ಕಳ್ಳ ಬೆಕ್ಕಿನಂಥವರು. ಕಣ್ಣು ಮುಚ್ಚಿ ಹಾಲು ಕುಡಿಯುವ ಕಳ್ಳ ಬೆಕ್ಕಿನಂಥವರು. ದೇವರ ಹೆಸರಲ್ಲಿ ಲೂಟಿ ಮಾಡುವ ಮಹಾಲಪಂಗರು. ಬಿಸಿಲು ಮಳೆ ಚಳಿಗಾಳಿಗೆ ಮೈ ತಾಕಿಸದೆ ದುಡಿದವರದ್ದು ಕಸಿದು ತಿನ್ನುವ ಹೇಡಿಗಳಿವರು. ದುಡಿದವರದ್ದು ಕಸಿದು ತಿನ್ನುವ ಹೇಡಿಗಳಿವರು. ಕೋಟಿ ಕೋಟಿ ಜನರ ಮನೆ ಮನಗಳನ್ನು ಮುರಿದು ಬಿಟ್ಟರು. ಮನೆ ಮನ ಮತಗಳನ್ನು ಏನು ಮಾಡಿಬಿಟ್ರು? ಮುರಿದು ಬಿಟ್ಟರು. ತಮಗಾಗಿ ದೊಡ್ಡ ದೊಡ್ಡ ಅರಮನೆಗಳನ್ನು ಕಟ್ಟಿಕೊಂಡರು. ತಮಗಾಗಿ ದೊಡ್ಡ ದೊಡ್ಡ ಅರಮನೆಗಳನ್ನು ಕಟ್ಟಿಕೊಂಡರು. ಇದು ವಾಸ್ತವ, ಇದೊಂದು ವಾಸ್ತವ ಸ್ಥಿತಿ. ಇದು ಯಾರೊಬ್ಬ ಸಾಹಿತಿಗೆ, ಒಬ್ಬರು ಪತ್ರಕರ್ತರಿಗೆ ಇದು ಯಾರ್ದು ಮುಲಾಜ್ ಕಾಯ್ಬೇಕಾದಂಥ ವಿಚಾರ ಇಲ್ಲ. ಸತ್ಯ ಘಟನೆ ನಾವು ಯಾರೇನು ಮಾಡ್ತಾ ಇರ್ತಾನೆ ಅಂದರೆ ಹೇಳ್ತಾ ಇರ್ತಾನೆ ಅನ್ನುವಂಥದ್ದು. ಸುಳ್ಳು ಗಿನಶಾಸ್ತ್ರ ಹೇಳುವ ಮಾಯಾವಿಗಳಿವರು. ಧರ್ಮದ ಹೆಸರಿನಲ್ಲಿ ಅಧರ್ಮದ ಅಡ್ಡದಾರಿ ಹಿಡಿಸುವ ಲೂಟಿಕೋರರು. ಹರಾಮಿ ತಿಂದು ಆರಾಮವಾಗಿ ರಾಜರಂತೆ ಮೆರುವ ಭೋಗವಿಲಾಸಿಗರಂತ. ಸುಳ್ಳನ್ನು ಸತ್ಯ ಮಾಡಿ ಸತ್ಯದ ಕೊಗ್ಗೋಲೆ ಹಾಡು ಹಗಲೆ ಮಾಡಿದರು. ಸುಳ್ಳನ್ನು ಸತ್ಯವನ್ನು ಮಾಡ್ತಾರೆ, ಸತ್ಯ ಮಾಡಿಕೆಯನ್ನು ಮಾಡ್ತಾರೆ, ಸತ್ಯದ ಕಗ್ಗೋಲೆ ಹಾಡು ಹಗಲಿ ಮಾಡಿಬಿಟ್ಟರು. ಸುಳ್ಳು ಭವಿಷ್ಯ ಹೇಳುವ ಕಳ್ಳರು. ಗಂಡನ ಮಾತು ಹೆಂಡತಿ ಕೇಳುವಂತೆ, ಹೆಂಡತಿ ಮಾತು ಗಂಡ ಕೇಳುವಂತೆ ಮಾಡಿದ್ದಾರೆ ಇವರು. ಅತ್ತೆ ಸೊಸೆಯಂದಿರು ಒಂದಾಗುವಂತೆ, ಸೊಸೆಯ ಅಂತೆಯನ್ನು ತಾಯಿಯಂತೆ ಕಾಣುವಂತೆ, ಸೊಸೆ ಅತ್ತೆಯನ್ನು ತನ್ನ ತಾಯಿಯಂತೆ ಕಾಣುವಂತೆ, ಅತ್ತೆ ತನ್ನ ಸೊಸೆಯನ್ನು ಮಗಳಂತೆ ಕಾಣುವಂತೆ ಮಾಡಿದ್ದಾರೆ. ತಂದೆ ತಾಯಿಯರ ಮಾತು ಮಕ್ಕಳು ಕೇಳುವಂತೆ, ಮುರಿದ ಸಂಸಾರಗಳು ಒಂದಾಗುವಂತೆ ಮಾಡುವರೇ ಜ್ಯೋತಿಷ್ಯರು. ಮೊಬೈಲ್ ಬಿಟ್ಟು ಮಕ್ಕಳು ಪುಸ್ತಕ ಹಿಡಿಯುವಂತೆ ಮಾಡಿದ್ದಾರೆ ಈ ಭವಿಷ್ಯ ಹೇಳುವ ಕಳ್ಳರು. ಇಲ್ಲ, ಸುಳ್ಳ ಭವಿಷ್ಯ ಹೇಳುವ ಕಳ್ಳರ ನಂಬಿ ಹತ್ತಿಲ್ಲ ಯಾರಿಗೂ ಕೋಟಿ ಕೋಟಿ ಲಾಟ್ರಿ. ಇದೇನ್ರಿ ಯಾರಿಗೆ ಹತ್ತಿದ್ದು? ಸುಳ್ಳ ಭವಿಷ್ಯ ಹೇಳುವ ಕಳ್ಳರ ನಂಬಿ ಹತ್ತಿಲ್ಲ ಯಾರಿಗೂ ಕೋಟಿ ಕೋಟಿ ಲಾಟರಿ. ದುಡಿಯದೆ ದುಃಖ ಪಡದೆ ಶಾಸ್ತ್ರ ಕೇಳಿ ಆಗಿಲ್ಲ ಯಾರು ಉದ್ಧಾರು. ಭವಿಷ್ಯ ಕೇಳಿ ಆಗಿದ್ದಾರೆ ಯಾರಾದರೂ ಡಾಕ್ಟರು, ಇಂಜಿನಿಯರು, ಸಂಗೀತ, ಸಾಹಿತ್ಯ, ವಿಜ್ಞಾನಿ, ಕಲಾವಂತರು. ಭವಿಷ್ಯ ಕೇಳಿ ಆಗಿದ್ದಾರೆ ಯಾರಾದರೂ ಇಂಜಿನಿಯರು, ಸಂಗೀತ, ಸಾಹಿತ್ಯ, ವಿಜ್ಞಾನಿ, ಕಲಾವಂತರು. ಭವಿಷ್ಯ ಕೇಳಿ ಹತ್ತಿಲ್ಲ ಯಾರಿಗೂ ನೌಕರಿ ಚಾಕರಿ. ಸುಳ್ಳ ಭವಿಷ್ಯ ಹೇಳುವ ಕಳ್ಳರು ಭಾಳ ವಿಚಾರವಾದಂಥದ್ದು. ನಾವು ಅದರ ಮೊದಲು ತಿಳ್ಕೊಬೇಕಾದದ್ದು. ತಾವು ಸುಧಾರಣೆ ಆಗೋ ಜೊತೆಗೆ 4 ಜನಗಳಿಗೂ ತಾವು ಒಂದು ಮಾರ್ಗದರ್ಶನ ನೀಡುವಂಥ ಕವಿಯ ಒಂದು ಆಸೆ. ಬಡವರ ಭವಿಷ್ಯ ಬದಲಾಗಿಲ್ಲ ಯಂತ್ರತಂತ್ರ ಲಿಂಬಿಕಾಯಿ ಪ್ರಸಾದದಿಂದ. ನೋಡಿ ಮುಂದೆ ಹೇಳ್ತಾನೆ ಕವಿ. ಬಡವರ ಭವಿಷ್ಯ ಬದಲಾಗಿಲ್ಲ ಯಂತ್ರತಂತ್ರ ಲಿಂಬಿಕಾಯಿ ಪ್ರಸಾದದಿಂದ. ಸರಾಯ ಕುಡಿದು ಕರುಳ ಬಳ್ಳಿಯ ಕುಡಿಗಳು ಮಸನ ಸೇರಿವೆ. ಸರಾಯ ಕುಡಿದು ಕರುಳ ಬಳ್ಳಿಯ ಕುಡಿಗಳು ಮಸನ ಸೇರಿವೆ. ಆಗಿದ್ದಾರೆ ಹೆಣ್ಣು ಮಕ್ಕಳು ವಿಧವೆಯರು. ನೋಡಿ, ಆಗಿದ್ದಾರೆ ನಮ್ಮ ಹೆಣ್ಣು ಮಕ್ಕಳು ವಿಧವೆಯರು. ಮರಳಿ ಹುಟ್ಟಿಸಿ ಕೊಟ್ಟಿದ್ದಾರೆ ನಮ್ಮ ಸತ್ತ ಹೆಣ್ಣು ಮಕ್ಕಳ ಗಂಡಂದಿರನ್ನು. ಮರಳಿ ಹುಟ್ಟಿಸಿದ್ದಾರೆ ಸತ್ತ ನಮ್ಮ ಹೆಣ್ಣು ಮಕ್ಕಳ ಗಂಡಂದಿರನ್ನು. ಇಲ್ಲ, ಮಂಗಲ್ಯ ಭಾಗ್ಯ ಬರಲಿಲ್ಲ, ಸತ್ತವರು ಹುಟ್ಟಲಿಲ್ಲ. ಸುಳ್ಳ ಭವಿಷ್ಯ ಹೇಳುವ ಕಳ್ಳರು. ಮನೆಯಲ್ಲಿ ಕುಳಿತು ಭವಿಷ್ಯ ಕೇಳಿ ಬೆಳೆಯಲಿಲ್ಲ ನಮ್ಮ ಬೆಳೆ ಅನ್ನದಾತರು. ಭವಿಷ್ಯ ಕೇಳಿ ಯಾರಾದರೂ ಬೆಳೆದಿದ್ರೆ ಹೇಳಿ. ಮನೆಯಲ್ಲಿ ಕುಳಿತು ಭವಿಷ್ಯ ಕೇಳಿ ಬೆಳೆಯಲಿಲ್ಲ ನಮ್ಮ ಅನ್ನದಾತರು, ಬೆಳೆಯಲಿಲ್ಲ ಅನ್ನದಾತರು. ಭವಿಷ್ಯ ಕೇಳಿ ಸೈನಿಕರಾಗಿ ಸುಮ್ಮನೆ ಇದ್ದು ಗೆದ್ದು ಬರಲಿಲ್ಲ, ಮುಗ್ಧರಾಗಿ ತಮ್ಮ ಪ್ರಾಣ ತ್ಯಾಗ ಮಾಡಲಿಲ್ಲ ಅಂತ. ನೋಡಿ, ಆಗತ್ತೇನೆ ಭವಿಷ್ಯ ಕೇಳಿ ನಾವು ಗೆಲ್ಬಿಡ್ತೀವಿ. ಇಂಡಿಯಾ, ಪಾಕಿಸ್ತಾನ, ಚೀನಾದಲ್ಲಿ, ಬಾಂಗ್ಲಾದೇಶದಲ್ಲಿ ಅನೇಕ ಭಾರತ ನಾವು ಇಲ್ಲೇ ಬಯಸ್ಕೂತು ಹೇಳಿಬಿಡೋಣಪ್ಪ. ಭವಿಷ್ಯಕ್ಕೆ ಕೇಳಿಬಿಡೋನು. ನಾವು ಸೈನಿಕರು ಬೇಡ, ಎಲ್ಲರೂ ಭವಿಷ್ಯದಗಾರನ ಏನು ಕೂಡಿಸ್ಕ್ಯಾರ, ಅವ್ರಿಗೊಂದು ಶಕ್ತಿ ಕೊಟ್ಬಿಡೋನು, ಯುದ್ಧ ರಕ್ಷಣೆ ಮಾಡಲಿ. ಆಗಲ್ಲ, ಅಮರರ ಆಗಿಲ್ಲ. ವೀರ ಮರಣವನ್ನಪ್ಪಿ ಅಮರರಾಗಿಲ್ಲ ಅವ್ರು. ಹಾಗೆ ಮೋಸ, ವಂಚನೆ, ಕಳವು, ಅನ್ಯಾಯ, ಅತ್ಯಾಚಾರ ತಡೆಯುವರೇ ಈ ಕಳ್ಳರು. ದೇಶದಲ್ಲಿ ಆಗ್ತಾ ಇದೆ, ಅದನ್ನು ತಡೆಯುವರೇ ಈ ಕಳ್ಳರು. ದುಡಿಯದೆ ದುಡ್ಡು ಗಳಿಸಿ ತುತ್ತು ಉಣ್ಣುವುದು ಪಾಪವೆಂದರು ನಮ್ಮ ಹಿರಿಯರು. ದುಡಿದವರು ತಿನ್ನವರು ಇವರು ಸುಳ್ಳ ಭವಿಷ್ಯ ಹೇಳವರು. ಸುಮ್ಮನೆ ಭವಿಷ್ಯ ಕೇಳಿ ಆಗಿಲ್ಲ ಬುದ್ಧ ಬಸವ. ನೋಡಿ ಮುಂದೆ ಹೇಳ್ತಾನೆ ಸತ್ಯದ ನುಡಿಗಳನ್ನು, ಇನ್ನೂ ಸತ್ಯದ ನುಡಿಗಳನ್ನ. ಸುಮ್ಮನೆ ಭವಿಷ್ಯ ಕೇಳಿ ಆಗಿಲ್ಲ ಬುದ್ಧ ಬಸವ ಅಂಬೇಡ್ಕರ ಸಂತ ಶರಣ ದಾರ್ಶನಿಕರು. ಸಿದ್ದೇಶ್ವರ ಶ್ರೀಗಳ ವಾಣಿ ಕೇಳಿ ಶುದ್ಧ ಆದರು ಕೋಟಿ ಕೋಟಿ ಜನರು. ಬಾಳಿಗೆ ಬಂಗಾರದ ಗೆರೆ ತೋರಿದರು ಕೊಪ್ಪಳ ಕವಿ ಸಿದ್ದೇಶ್ವರರು. ವೀರ ಸುಭಾಷ್ ಚಂದ್ರ, ಸೂರ ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ್, ರಾಜ್ಗುರು ನೆತ್ತರ ಹರಿಸಿದ್ದಾರೆ ಅಸಂಖ್ಯಾತ ಸೈನಿಕರು. ದೇಶಕ್ಕಾಗಿ ನೆತ್ತರ ಹರಿಸಿದ್ದಾರೆ ಅಸಂಖ್ಯಾತ ಸೈನಿಕರು. ಸಿಂಧೂರ ಲಕ್ಷ್ಮಣ,
ಸೈನಿಕರು ಸಿಂಧೂರು ಲಕ್ಷ್ಮಣ. ಆಗಬಾರದು ನೀವು ಹರಾಮಿ ತಿಂದು ಸುಳ್ಳ ಬಯಸಿ ಹೇಳುವ ಕಳ್ಳರು. ಆಗಬಾರದು ನೀವು ಹರಾಮಿ ತಿಂದು ದುಡಿದವರು ತಿಂದು ಸುಳ್ಳ ಬಯಸಿ ಕಳ್ಳರು. ಇದು ತಮ್ಮ ಆತ್ಮಮಂಥನ ಮಾಡಿಕೊಂಡು ವಿಚಾರ ಮಾಡುವಂಥ ಒಂದು ವಿಚಾರ. ಇಲ್ಲಿವರೆಗೆ ಎರಡು ಮಾತುಗಳನ್ನು, ಸ್ವಲ್ಪ ಜ್ಞಾನಿಗಳಾದ ನನಗೆ ಒಂದು ಎರಡು ಮಾತುಗಳನ್ನು ಹಾಗೂ ಒಂದೆರಡು ಕವಿತೆಗಳನ್ನು ಪ್ರಸ್ತುತಪಡಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರಿ. ತಮಗೆಲ್ಲರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿಗಳು.